ಬಹು ಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ ಶಪಥಗೈಯುವೆವು ಇಂದೇನೆ ದೇಶ ಆಳುವೆವು ನಿನ್ನಾಣೆ ಶಪಥಗೈಯುವೆವು ಇಂದೇನೆ ಈ ದೇಶ ಆಳುವೆವು ನಿನ್ನಾಣೆ ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ ನಾಡಲ್ಲ ದೇಶವಲ್ಲ ಇಡೀ ಪ್ರಪಂಚವೇ ಆಚರಿಸುವಂತಹ ಹಬ್ಬ ನಮ್ಮ ಜೈ ಭೀಮರಾವರ ಹಬ್ಬ ಆ ಜನ್ಮದಿನ ಹಬ್ಬ ಈ ದಿನ ನಮ್ಮ ಜೈ ಭೀಮ್ ದಲಿತ ಯೋಜನೆ ಸಂಘ ಮಾಡ್ತಾ ಇದ್ದಾರೆ ಅದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಡಿ ಸಿ ಮಂಜುರವರು ದಕ್ಷ ಅಧಿಕಾರಿ ಜೆ ಜೆ ನಗರ ಬನ್ನಿ ಅವರ ಸೂಕ್ತವಾದ ಎರಡು ಮಾತುಗಳು ನಮ್ಮ ಅಂಬೇಡ್ಕರ್ ಅವರ ಬಗ್ಗೆ ಏನು ಹೇಳಿರ್ತಾರೋ ನಾವು ಸೂಕ್ತವಾಗಿ ನೋಡ್ಬೋದು ಸರ್ ನಮಸ್ಕಾರ ಸರ್ ಮೊದಲನೇ ಜೈ ಭೀಮ್ ಯಾಕಂದರೆ ಈ ನಾಡು ಈ ಪ್ರಪಂಚ ನಡೀತಾ ಇರೋದು ಒಂದು ಸಂವಿಧಾನದಿಂದ ಅಂತ ಸಂವಿಧಾನ ಬರೆದಂಥ ನಮ್ಮ ಮಾನವತ್ವವಾದಿ ನಮ್ಮ ಅಂಬೇಡ್ಕರ್ ಅವರ ಬಗ್ಗೆ ಸೂಕ್ತವಾಗಿ ಮಾತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇಂದಿನ 131ನೇ ಜಯಂತಿ ಕನ್ನಡದ ತಮ್ಮೆಲ್ಲರಿಗೂ ನಮ್ಮ ಅಂಬೇಡ್ಕರ್ ಅವರ 131ನೇ ಮಹಾರಾಷ್ಟ್ರದ ಪೂನಾ ಜಿಲ್ಲೆಯಲ್ಲಿ ಅವರು ತಮ್ಮ ನೆನಪಿಡದೇ ಇದೆ ಎಷ್ಟು ಸಾಮಾಜಿಕ ಒಂದು ಹೋರಾಟದಲ್ಲಿ ಎಷ್ಟು ಭಾಗವಹಿಸಿ ಎಷ್ಟು ಹೋರಾಟ ಮಾಡಿ ಅವರು ಬೆಳೆದು ಬಂದು ಮತ್ತು ಹೊರದೇ ವಿದೇಶಗಳಲ್ಲಿ ಆಫ್ರಿಕಾದಲ್ಲಿ ಅವರು ತಮ್ಮ ಒಂದು ವ್ಯಾಸಂಗವನ್ನು ಪಡೆದು ಭಾರತಕ್ಕೆ ಬಂದು ಭಾರತದಲ್ಲಿ ಒಂದು ಸಮಾನತೆಯ ಹೋರಾಟ ಮಾಡಿ ಎಲ್ಲ ಜನಸಾಮಾನ್ಯರು ಉತ್ತಮವಾದ ಜ್ಞಾನ ಸಂವಿಧಾನದಲ್ಲಿ ಅವರು ಉತ್ತಮವಾದ ಒಂದು ಸ್ಥಾನ ಮನೆಗೆ ನೀಡಿ ನಾವು ಸ್ಮರಿಸುವಂತೆ ಮಾಡಿದ್ದೇವೆ ಈ ದಿನ ಏನು ನಾವು ತುಂಬ ಮತ್ತೊಂದು ಪ್ರಶ್ನೆ ಕೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂದರೆ ಬರೀ ದಲಿತರಿಗೆ ಮಾತ್ರ ಸೀಮಿತ ಆ ಸಮುದಾಯಕ್ಕೆ ಮಾತ್ರ ಸೀಮಿತ ಎಂಬುದಾಗಿ ತಪ್ಪು ಕಲ್ಪನೆ ಅನೇಕ ಜನಾಂಗಕ್ಕಿದೆ ಸಮುದಾಯಕ್ಕಿದೆ ಸರ್ ಅಂಬೇಡ್ಕರ್ ಅವರು ಪ್ರತಿ ಸಮುದಾಯಕ್ಕೂ ಅವರು ದೇವರಂತವರು ಅಂತ ತಪ್ಪು ಕಲ್ಪನೆ ಜನರಿಗೆ ಹೋಗ್ಬೇಕು ಸರ್ ಅದ್ರ ಬಗ್ಗೆ ಒಂದು ಮಾತು ಹೇಳಿ ಸಂವಿಧಾನ ಅನ್ನೋದು ಇಡೀ ಭಾರತ ದೇಶದಲ್ಲಿ ಸಂವಿಧಾನದಲ್ಲಿ ಅವರವರ ಒಂದು ಇದು ಸಂಬಂಧಪಟ್ಟ ಎಲ್ಲ ಅವರು ಉತ್ತಮವಾದಂಥ ಸ್ಥಾನಗಳನ್ನು ತಿಳಿಸ್ಕೊಂಡಿದ್ದಾರೆ ಎಲ್ಲ ಸಮಾಜಕ್ಕೆ ಎಲ್ಲ ವರ್ಗದವ್ರಿಗೂ ಸಾಮಾನ್ಯ ಪ್ರಕ್ರಿಯೆಯಿಂದ ಅವರಿಗೆ ಉನ್ನತ ಸ್ಥಾನಗಳನ್ನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ ಅವರಿಗೂ ಅದು ಒಂದೇ ಸಂಬಂಧಕ್ಕೆ ಹೇಳೋದು ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ ಬಹುಜನ ನಾಯಕ ಜೈ ಭೀಮ ಅಮರಗೊಳಿಸುವೆವು ನಿನ್ನ ನಾಮ